सप्ताश्वरथरूढं कश्यपात्मजं देशपद्मजनं देवं सूर्य प्रणमायनं प्रणमा हा भगवान भास्कर हरि अल्लाह गद घोर देख प्राप्ति मुनुगे दे हरि अल्लाह गद घोर संदेगा ಮನದಿ ಮೂಡಿದ ಅಂಧಕಾರವ ಬೆಳಗ್ಗೆ ಸಿಂಧೋ ಭಾಸ್ಕರ ಹಾ ಭಾಸ್ಕರ ಬಂದ ಬಾಂಧವರೆಂಬ ಪಾಚದಿ ಇಲ್ಕಿ ನಂದೆನೋ ಇಂದು ಶಾಪದಿ ಬಂದು ಬಾಂಧವರೆಂಬ ಶಾಪದಿ ಇಲುಕಿ ನಂದೆನೋ ಇಂದು ಶಾಪ ಈಗಿಸೋ ಸೋದನೆಯ ಗೈಯದೆ ಈಗಿಸೋ ಸೋದನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಂಗ शांति नीडो श्यामलंगन हरि अल्लाह गद घोर देखा प्राप्ति मुनुगे दे हरि अल्लाह गद घोर संदेगा हरि अल्लाह गद घोर संदेगा हरि अल्लाह गद घोर संदेगा हा भगवान भास्कर नमस्ते सूर्य भगवान नमस्ते भानुमार्तांड तेजं नमस्ते जगदिक्र भावा नमस्ते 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 कर्ण मगु मगु कर्ण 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 ಯಾರು ನನ್ನ ಏಕಾಗ್ರತೆಗೆ ಏಕೆ ಭಂಗಪಡಿಸಿದಿ ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿಯ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ತೋರಿಸಿದ ಸ್ತ್ರೀ ನಾನು ನೀನು ಏನು ಹೇಳುವೆ ನನಗೆ ತಿಳಿಯದು ತಾಯಿ ಆದರೆ ನಿನ್ನ ಕಣ್ಣುಗಳಲ್ಲಿರುವ ಕರುಣಾದೃಷ್ಟಿಯು ಪ್ರಾತಃ ಕಾಲ ಸೂರ್ಯದ ಕಿರಣಗಳಂತೆ ನನ್ನ ಮನಸ್ಸಿನ ಹಿಮವನ್ನು ಕರಗಿಸುತ್ತಿರುವುದು ನಿನ್ನ ದನಿಯು ನನ್ನ ಹೃದಯದ ಅಂತರಾಳದಲ್ಲಿ ನೆಲೆಗಂಡು ಹೋಗಿದ್ದ ಚಿಕ್ಕಂದಿನ ನೆನಪುಗಳನ್ನು ತೇತರಿಸುತ್ತಿರುವುದು ನೀನು ಯಾರು ತಾಯಿ ನನ್ನ ಜನ್ಮದ ರಹಸ್ಯವನ್ನು ತಿಳಿಸಬಲ್ಲೆಯಾ ನನ್ನನ್ನು ನಿರ್ಭಾಗ್ಯ ಕುಂತಿ ಎಂದು ಕರೆಯುವರು ಕುಂತಿ ಕುಂತಿ ಅರ್ಜುನನ ತಾಯಿ ಹೌದು ನಿನ್ನ ಶತ್ರು ಅರ್ಜುನನ ತಾಯಿ ರಾಜಮಾತೆಯಾದ ನೀನು ಏಕಾಂಗಿಯಾಗಿ ಈ ಗಂಗಾ ತೀರಕ್ಕೆ ಬರಲು ಕಾರಣವೇನು ತಾಯಿ ಕುಮಾರ ನಿನ್ನಲ್ಲಿ ನನ್ನದೊಂದು ಭಿಕ್ಷೆ ಇರುವುದು ಕುಮಾರ ನಿನ್ನ ಅಭಿಷ್ಟವೇನು ತಾಯಿ ಛಾತ್ರ ಧರ್ಮಕ್ಕಿರೋಧವಲ್ಲದಿರುವ ಬೇರೆ ಏನನ್ನಾದರೂ ಕೇಳು ಆನಂದವಾಗಿ ನಡೆಸಿಕೊಡುವೆನು ಕುಮಾರ
ಅಮ್ಮ, ನಿನ್ನನ್ನು ನನ್ನೊಡನೆ ಕರೆದುಕೊಂಡು ಹೋಗಲು ಬಂದಿರುವೆನು. ನನ್ನನ್ನು ಬಾ ಕುಮಾರ. ನನ್ನನ್ನು ಕರೆದುಕೊಂಡು ಹೋಗುವುದು ಎಲ್ಲಿಗೆ ತಾಯಿ? ನನ್ನ ಹೃದಯ ಸಾಮ್ರಾಜ್ಯಕ್ಕೆ ಮಗನೇ. 5 ಜನ ವೀರಪುತ್ರರನ್ನ ಪಡೆದ ಭಾಗ್ಯವತೆ ಈ ಹೀನ ಕುಲದವನಿಗೆ ನಿನ್ನ ಹೃದಯದಲ್ಲಿ ಸ್ಥಾನವೆಲ್ಲಿರುವುದಮ್ಮ? ಕುಮಾರ, 5 ಜನ ಕುಮಾರರಲ್ಲಿ ನೀನು ನನ್ನ ಜ್ಯೇಷ್ಠ ಪುತ್ರನು ಕಂದ. ಅಮ್ಮ, ಯಾವ ಅಧಿಕಾರ ಬಲದಿಂದ ಸ್ಥಾನವನ್ನು ಹೊಂದಿರುವೆನಮ್ಮ? ಕುಮಾರ, ನಿಜವಾಗಿಯೂ ನಾನೇ ನಿನ್ನ ತಾಯಿ, ನೀನೇ ನನ್ನ ಕಂದ ಕುಮಾರ. ಅಮ್ಮ, ಬಹುದಿನದ ಬಯಕೆ ಫಲಿಸಿದಮ್ಮ, ಬಯಸಿದ ದರುಜನ ಲಭಿಸಿದಮ್ಮ, ಬಹುದಿನದ ಬಯಕೆ ಫಲಿಸಿದಮ್ಮ, ಬಯಸಿದ ದರುಜನವು ಲಭಿಸಿದಮ್ಮ, ಬಹುದಿನದ ಬಯಕೆ ಫಲಿಸಿದಮ್ಮ. ಅಮ್ಮ, ಕುಮಾರ, ಕಂದ. ಕರುಣೆಯ ತೋರಿದೆ ಕುವರನ ಪಡೆದೆ. ಅಮ್ಮ, ಕರುಣೆಯ ತೋರಿದೆ ಕುವರನ ಪಡೆದೆ, ಎಂದಿಗೆ ಏರು ನವ ತೀರಿಸಲಮ್ಮ. ಅಮ್ಮ, ಎಂದಿಗೆ ಈ ಋಣವ ತೀರಿಸಲಮ್ಮ. ಜನಿಸಿದ ಮರುಕ್ಷಣವೇ ಜಲಜಸದೆಯಂತೆ ಅಮ್ಮ, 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 ಜನಿಸಿದ ಮರುಕ್ಷಣವೇ ಜಲಜಸದೆಯಂತೆ ಅಮ್ಮ, ಜನಿಸಿದ ಮರುಕ್ಷಣವೇ ಜಲಜಸದೆಯಂತೆ ಮಗುವಮ್ಮ ನಾನಾಗ ಏನೊಂದರಿಯದೆ, ಮಗುವಮ್ಮ ನಾನಾಗ ಏನೊಂದರಿಯದೆ, ಬಹುದಿನದ ಬಯಕೆ ಫಲಿಸಿದಮ್ಮ, ಬಯಸಿದ ದರುಜನವು ಲಭಿಸಿದಮ್ಮ, ಬಹುದಿನದ ಬಯಕೆ ಫಲಿಸಿದಮ್ಮ. ಅಮ್ಮ, ಕುಮಾರ, ನಾ ಮಾಡಿದ ಅಪರಾಧ ನಾ ಮಾಡಿದ ಅಪರಾಧ ಏನು ಗೊತ್ತಾಯಿ? ಅಮ್ಮ, ನಾ ಮಾಡಿದ ಅಪರಾಧ ಏನು ಗೊತ್ತಾಯಿ? ಅಕ್ಷನ್ನ ಎನಿಸಿ ಜೀವವ ತೋರೆದೆ ಅಮ್ಮ, ಅಕ್ಷಮ್ಯವೆನಿಸಿ ಜೀವವ ತೋರೆದೆ, ಮಗನೆಂಬ ಮಮಕಾರ ಬೇಕಿಲ್ಲ ತಾಯಿ. ಅಮ್ಮ, ಅಮ್ಮ, ಮಗನೆಂಬ ಮಮಕಾರ ಬೇಕಿಲ್ಲ ತಾಯಿ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯಿ. ಐವರ ಮಾತ
ಪರಮಾತೆ ನಿನಗಿಗುವುದು ಕೊರತೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ದೊರಕಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಫಲಿಸಿತಮ್ಮ ಫಲಿಸಿತಮ್ಮ. ಅಮ್ಮ ಇಷ್ಟೊಂದು ಹೇಳುತ್ತಿರುವೆಯಲ್ಲ, ನಾನು ನಿನ್ನ ಜ್ಯೇಷ್ಠ ಪುತ್ರನಾಗಿದ್ದರೆ ನನ್ನನ್ನು ಹುಟ್ಟಿದ ಕೂಡಲೇ ಈ ಗಂಗಾ ತೀರಕ್ಕೆ ಬಿಸಾಡಲು ನಾನು ಮಾಡಿದ ಅಪರಾಧವೇನಮ್ಮ? ಈ ಪಾಪಿಯ ದೇಶವನ್ನು ಅಲ್ಲಿರುವ ಜಲಾಚರಗಳು ನನ್ನನ್ನು ತಿನ್ನದೇ ಬಿಟ್ಟವಲ್ಲ. ಕಾಡಿನೊಳಗಿರುವ ಕ್ರೂರಮೃಗಗಳು ತನ್ನ ಮರಿಯನ್ನು ಎಷ್ಟೋ ವಿಧವಾಗಿ ನೋಡಿ ಕಂಡಿರುವವು. ಈಗಿರುವಲ್ಲಿ ಪ್ರಪಂಚವೆಲ್ಲವೂ ನನ್ನನ್ನು ಕುಲಹೀನ ಎಂದು ಹೀಯಾಳಿಸುತ್ತಿರುವಾಗ ಅಮ್ಮ, ನೀನು ಒಂದೇ ಒಂದು ಮಾತಿನಲ್ಲಿ ಅದನ್ನು ಪರಿಹರಿಸಬೇಕಾಗಿದ್ದ ತಾಯಿ, ಏಕೆ ಸುಮ್ಮನಿದ್ದಿ? ಅಮ್ಮ, ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಮಾನವಾದಳು. ನಿನ್ನನ್ನು ದೂಷಿಸಿದರೆ ಅನೇಕ ಪಾಪಗಳು ಬರುವವು. ಹೋಗಲಿ ಬಿಡು ತಾಯಿ, ಇಷ್ಟು ದಿನದ ಮೇಲಾದರೂ ಈ ಪಾಪಿಯ ಮಗನ ಮೇಲೆ ನೆನಪು ಬಂತಲ್ಲ, ಕರುಣೆ ತೋರಿತಲ್ಲ. ಈ ವಯಭಾರವನ್ನು ನಾನು ಹೇಗೆ ತೀರಿಸಲಮ್ಮ, ಹೇಗೆ ತೀರಿಸಲಿ? ಕಂದ ಕರ್ಣ, ಈ ಜೀವ ನಿನದೇ ಕಂದ ಹಡೆದೆನು ನಿನ್ನ ಮುನಿ ಮಂತ್ರದಿ, ಹಡೆದೆನು ನಿನ್ನ ಲೋಕಪವಾದಕ್ಕೆ ನದಿಯಲೆಸೆದೆನು. ಲೋಕಪವಾದಕ್ಕೆ ನದಿಯಲೆಸೆದೆನು ಕಣ್ಣೀರಿನ ಜನ್ಮದ ಈ ವೇದನೆ.
ಕುಮಾರ, ಅಮ್ಮ, ಮೊದಲೇ ನೊಂದಿರುವ ನನ್ನೀ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಇರಿಯುತ್ತಿವೆ ಕುಮಾರ, ಶೂಲದಂತೆ ಇರಿಯುತ್ತಿವೆ. ಬಾಲ್ಯದಲ್ಲಿ ನಾನು ಅಂದು ಮಾಡಿದ ಅಪಚಾರದ ವಿಚಾರವನ್ನು ಯಾರಲ್ಲಿಯೂ ಹೇಳಿಕೊಳ್ಳಲಾರದೆ ಅದೆಷ್ಟು ನೊಂದೆನು ಬೆಂದೆನು ಆ ಪರಮೇಶ್ವರನಿಗೆ ಗೊತ್ತು ಕುಮಾರ. ಕುಮಾರ, ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದಿರಲವಯ್ಯ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನಿನ್ನನ್ನು ನೋಡಲೆಂದು ಓಡೋಡಿ ಬಂದಿರುವೆನು ಕಂದ, ಓಡೋಡಿ ಬಂದಿರುವೆನು ಕುಮಾರ. ಬಾಲ್ಯದಲ್ಲಿ ನಾನು ಮಾಡಿದ ಅಪಚಾರದಿಂದಾಗಿ ನೀನದೆಷ್ಟು ನೊಂದೆಯೋ ಬೆಂದೆಯೋ ಕುಮಾರ. ಇಷ್ಟೆಲ್ಲ ಮಾನ ಅಪಮಾನಗಳಿಗೆಲ್ಲ ಈ ಪಾಪಿ ತಾಯಿಯೇ ಕಾರಣ ಕುಮಾರ. ಈ ತಾಯಿಯನ್ನು ಕ್ಷಮಿಸು ಕಂದ, ಕ್ಷಮಿಸು. ಅಮ್ಮ, ನೀನು ಈ ರೀತಿ ಮಾತನಾಡುತ್ತಿರುವುದು ಈ ಬಾಲಕನಿಗೆ ಶ್ರೇಷ್ಠಕರವಲ್ಲ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ಮಾಡಬಲ್ಲೆ? ಈ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರೇ ಸುಕೃತಾಶಾಲಿಗಳು. ಈ ಪಾಪಿಗೆ ಅಂತ ಪುಣ್ಯವು ಎಲ್ಲಿಂದ ಬರಬೇಕು ತಾಯಿ? ಕುಮಾರ, ಆಗಿದ್ದು ಹಾಗೂ ಹೋಯಿತು ಬಿಡು ಕುಮಾರ. ಬಾ ಬಾ ಕುಮಾರ, ನಡೆ. ನಿನ್ನ ಸಹೋದರರನ್ನ ಸೇರಿ ಸೌಖ್ಯದಿಂದ ಬಾಳುವೆಯಂತೆ ಕುಮಾರ. ಪಾಂಡವರ ಮೇಲೆ ದ್ವೇಷವನ್ನು ಕಾರಬೇಡವಯ್ಯ ಕುಮಾರ. ಸೌಭಾತ್ರ ದಾನ ಮಾಡು ಕುಮಾರ, ಸೌಭಾತ್ರ ದಾನವನ್ನು ಮಾಡು. ಜನನಿ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳು, ಆನಂದವಾಗಿ ನಡೆಸಿಬಿಡುವೆನು. ಆದರೆ ಆ ನನ್ನ ಸ್ವಾಮಿಗೆ ಖಂಡಿತವಾಗಲೂ ದ್ರೋಹ ಮಾಡಲಾರೇನು. ಹಾಗಲ್ಲ ಕುಮಾರ, ಎತ್ತ ತಾಯಿಯಾದ ನಾನೇ ನಿನ್ನಲ್ಲಿ ಇದು ಸೆರೆಗೊಡ್ಡೆ ಬೇಡುತ್ತಿರುವನಯ್ಯ. ಪಾಂಡವರಲ್ಲಿ ದ್ವೇಷವನ್ನು ಕಳೆ ಕುಮಾರ, ದ್ವೇಷವನ್ನು ಕಳೆ. ಅಮ್ಮ, ಭಯವಿಲ್ಲವಮ್ಮ, ಜಯವಿದೆ ನಿನಗೆ ದಯಾ. ಅಮ್ಮ ಕುಮಾರ, ಭಯವಿಲ್ಲವಮ್ಮ, ಜಯವಿದೆ ನಿನಗೆ ದಯಾಕರ ಕೋಜ್ಞಾನ ದಯವಿದ ತನಕ. ಭಯವಿಲ್ಲವಮ್ಮ, ಜಯವಿದೆ ಅಮ್ಮ. ಪಂಚ ಪಾಂಡವರನ್ನು ಪಂಚಬಾಣಗಳಂತೆ ಅಮ್ಮ, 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 ಅಮ್ಮ. ಪಂಚ ಪಾಂಡವರನ್ನು ಪಂಚಬಾಣಗಳಂತೆ ಪಂಚ ಪಾಂಡವ ಪಿತನ ಆದರಿಸುವ ಅಮ್ಮ. ಪಂಚ ಪಾಂಡವ ಪಿತನ ಆದರಿಸುವ ಭಯವಿಲ್ಲವಮ್ಮ, ಜಯವಿದೆ ದಯಾಕರ ಕೃಷ್ಣನ ದಯವಿರತನಕ. ಭಯವಿಲ್ಲವಮ್ಮ, ಜಯವಿದೆ ನಿನಗೆ ಅಮ್ಮ. ಪಾಂಡವರ ಪ್ರಾಣವೇ ತನ್ನ ಪ್ರಾಣವನ್ನು ಶ್ರೀಕೃಷ್ಣ ಪರಮಾತ್ಮನು ನಿಂಬಿರುವಾಗ ಅವರ ಪ್ರಾಣಕ್ಕೆ ಭಯವಿಲ್ಲಿರುವುದು ತಾಯಿ. ಅಮ್ಮ, ಯಾರನ್ನಾದರೂ ಉಳಿಸುವೆನು, ಆ ನನ್ನ ಪರಮ ವೈರಿಯಾದ ಅರ್ಜುನನ ಮಾತ್ರ ಉಳಿಸಲಾರೆನು. ಕುಮಾರ, ಏಕಯ್ಯ ಅರ್ಜುನನ ಮೇಲೆ ನಿನಗೇಕಯ್ಯ ಇಷ್ಟೊಂದು ದ್ವೇಷ? ಅಮ್ಮ, ಆತನು ನಾನು ಸಮವಲ್ಲವನಲ್ಲವೇ? ಆತನ ಮೇಲೆ ಯುದ್ಧ ಮಾಡುವುದನ್ನು ನೋಡಿ ಆ ನನ್ನ ಸ್ವಾಮಿಯು ಆನಂದ ಪಡಬಾರದೆ? ಹೋಗಲಿ ಬಿಡು ಕುಮಾರ. ನಾಳಿನ ಯುದ್ಧದಲ್ಲಿ ಏನಾದರೂ ಪಾಂಡವರು ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡವಯ್ಯ, ಅವರನ್ನು ಉಳಿಸು ಕಂದ, ಉಳಿಸು. ಅಮ್ಮ, ಯಾರನ್ನು ಅಮ್ಮ, ಜನನಿ ಇಲ್ಲಿ ಕೇಳು.
ಜನನಿಯ ನಿನಗೆ ಅನುಮಾನವೇಕೆ ಅಮ್ಮ ಜನನಿಯ ನಿನಗೆ ಅನುಮಾನವೇಕೆ ವಿನಯದಲ್ಲೆಲ್ಲನು ಕಾಯೋ ತಾಯೇ ವಿನಯದಲ್ಲೆಲ್ಲನು ಕಾಯೋ ತಾಯೇ ನುಡಿದಿದ್ದನೆಲ್ಲವ ನಡೆಸುವೆ ತಾಯೇ ನುಡಿದಿದ್ದನೆಲ್ಲವ ನಡೆಸುವೆ ತಾಯೇ ಖ್ಯಾತಿಯ ಮಾತರ ಕೊಲ್ಲದೆ ಬಿಡಲ ಅಮ್ಮ ಖ್ಯಾತಿಯ ಮಾತರ ಕೊಲ್ಲದ ಬಿಡಲ ಭಯವಿಲ್ಲವಮ್ಮ ಜಯವಿದೆ ನಿನಗೆ ದಯಾಕರ ಕೃಷ್ಣನ ದಯವಿರತನಕ ಭಯವಿಲ್ಲವಮ್ಮ ಜಯವಿದೆ ನಿನಗೆ ಅಮ್ಮ ನಿನ್ನ ಮಾತನ್ನು ನಡೆಸಲಾರದ ಕಡುಪಾಪಿ ಎಂದು ಭಾವಿಸಿದೆಯಾ ಅದು ಏನು ಹೇಳು ತಾಯಿ ಸತ್ಯವಾಗಲು ನಡೆಸಿಕೊಡುವೆನು ಕುಮಾರ ಪುತ್ರ ಅಮ್ಮ ಬಾ ಕುಮಾರ ಬಾ ಭಯ ಪಡದೆ ಹೇಗಿರಲಿ ಕುಮಾರ ಲೋಕೈಕ ವೀರನಾದ ನೀನು ಮತ್ತು ದುರ್ಯೋಧನರೀರ್ವರು ಸೇರಿ ಪಾಂಡವರ ಮೇಲೆ ದ್ವೇಷವನ್ನು ಕಾರುತ್ತಿರುವಾಗ ಭಯ ಪಡದೆ ಹೇಗಿರಲಿ ಹೋಗಲಿ ಬಿಡು ಕುಮಾರ ಹೋಗಲಿ ಬಿಡು ಕುಮಾರ ನನ್ನದೊಂದು ಮಾತನ್ನು ನಡೆಸಿಕೊಡುವ್ಯಾಕಂದ ಅದು ಏನು ಹೇಳು ತಾಯಿ ಸತ್ಯವಾಗಿ ನಡೆಸಿಕೊಡುವ್ಯಾಕಂದ ಸತ್ಯವಾಗಲೂ ನಡೆಸಿಕೊಡುವೆನು ಹೇಳು ತಾಯಿ ತೊಟ್ಟ ಭಾಣವ ತೊಡೆದಿರು ರಣದಿ ತೊಟ್ಟ ಭಾಣವ ತೊಡೆದಿರು ರಣದಿ ಧಿಟ್ಟದ ನದಿ ಪೇಳ್ತಾಟನೆ ಹೋಗುವೆ ಧಿಟ್ಟದ ನದಿ ಪೇಳ್ತಾಟನೆ ಹೋಗುವೆ ಕುಮರನೆ ಕೇಳು ಪರಮದಯಾಳು ರಣದೊಳು ಶರಗಳ ಭರದಲ್ಲಿ ಬಿಡು ನೀ ಕಂದ ಕುಮಾರ ಅಮ್ಮ ನಾಳಿನ ಯುದ್ಧದಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕರ್ಣ ಹಾಗಲಿ ಅಮ್ಮ ಹಾ ಜನನಿ ಹಾಗಲಿ ಹಾ ಸುಯೋಧನ ಈಗಲೀಗಲೇ ನೀನು ಕೆಟ್ಟೆ ಇಂದ್ರನು ಕವಚವನ್ನು ಅಪಹರಿಸಿದನು ನಿನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಇದರನ್ನು ಬಿಲ್ಲನ್ನು ಮುರಿದು ಬಿಸಾಡಿದನು ಈ ನನ್ನ ಎತ್ತ ತಾಯಿ ಆದರೂ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಎಂದು ವಾಗ್ದಾನ ಪಡೆದಳು ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಶೈರ್ಯವನ್ನೇ ಕಿತ್ತುಕೊಂಡನು ಆಗಲಿ ಕುಲವು ದೈವವು ಎಲ್ಲವೂ ಸಂಚು ಮಾಡುತ್ತಿರುವುದು ಮಾಡಲಿ ಪೌರುಷ ಇರುವವರೆಗೂ ಹೋರಾಡಿ ನನ್ನ ಸ್ವಾಮಿಗಾಗೆ ಮಡಿಯುವೆನು ಉಳಿದಿದ್ದು ದೈವಿಚ್ಛೆ ಅಮ್ಮ ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ ಹೋಗಿ ಬಾ ತಾಯಿ ಕುಮಾರ ಅಮ್ಮ ನಿನ್ನ ಮಾತಿನಲ್ಲಿ ಸಂಶಯವಿಲ್ಲ ತಾನೆ ಅಮ್ಮ ಅಮ್ಮ ನಂದೊಂದು ಮಾತು ನಡೆಸಿಕೊಡಿವೆ ತಾಯಿ ಹೇಳು ಕುಮಾರ ಅಮ್ಮ ಈ ಯುದ್ಧವು ಮುಗಿಯವರೆಗೂ ನನ್ನ ಮಗನೆಂದು ಯಾರೆಲ್ಲೂ ಹೇಳಬೇಡ ತಾಯಿ ಒಂದು ವೇಳೆ ಈ ಯುದ್ಧದಲ್ಲಿ ನನ್ನಿಂದ ಅರ್ಜುನೇ ಮೃತಪಟ್ಟರು ಅರ್ಜುನನಿಂದ ನಾನೇ ಮೃತಪಟ್ಟರು ಆ ಸತ್ಯಸಂಧನನಾದ ಧರ್ಮರಾಯನ ಕೈಲಿ
ನನ್ನ ಉತ್ತರ ಕ್ರಿಯಾದಿಯನ್ನು ನೆರವೇರಿಸಬೇಕೆಂದು ಬೇಡಿಕೊಳ್ಳುವೆನೋ ತಾಯಿ. ಅಯ್ಯೋ ದುರ್ವಿಧಿ, ಇಂತಹ ಧರ್ಮ ಸಂಕಟದಿಂದ ಈ ಸಾಮ್ರಾಜ್ಯವು ಉಳಿಯುವುದಾದರೆ ಇಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ ನಿನ್ನ ಅಮ್ಮ ನಿನ್ನ ಮುಗವನು ಈ ಮುಗದಿ ಕಾಣಲವುದೇ ಎಂದು. ಅಮ್ಮ ಅಮ್ಮ ನಿನ್ನ ಮಗುವನು ಈ ಮುಗದಿ ಕಾಣಲವುದೇ ಎಂದು. ಬಗೆ ಬಗೆಯ ಕಣ್ಣೀರ ಬರೆ ಅಮ್ಮ, ಬಗೆ ಬಗೆಯ ಕಣ್ಣೀರ ಅಮ್ಮ ಅಮ್ಮ. ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ ಅಮ್ಮ. ಮಗನೇ ನಿನ್ನ ಮೊಗವನು ಯುಗದಿ ಕಾಣಲಹುದೆ ಎಂದು. ಮಗನೇ ನಿನ್ನ ಮೊಗವನು ಯುಗದಿ ಕಾಣಲಹುದೆ ಎಂದು. ಬಗೆ ಬಗೆಯೊಳು ಕಣ್ಣೀರಗಳಿದೆ ವರ. ಬಗೆ ಬಗೆಯೊಳು ನೊಂದು ಕಣ್ಣೀರಗೈದೆ ಮಗನೇ ಕಂದ. ಹೋಗಿ ಬರುವೆನೋ ಕಂದ, ಹೋಗಿ ಬರುವೆನೋ. ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ. ಹೋಗಿ ಬರುವೆನೋ ಕಂದ, ಹೋಗಿ ಬರುವೆನೋ. ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ. ಹಾ, ದ್ರೌಪದಿಯನ್ನು ಅಸತ್ಯ ಎಂದು ನಿಂದಿಸಿದೆನು. ದುರ್ಯೋಧನನ ಸಭೆಯಲ್ಲಿ ಅರ್ಜುನನನ್ನು ಕೊಲ್ಲುವುದಾಗಿ ಶಪಥಗೈದಿರುವೆನು. ಕರ್ಣ ಕರ್ಣ, ಈ ನಿನ್ನ ಶೌರ್ಯವೆಲ್ಲವೂ ಏನಾಯಿತು? ಭಸ್ಮವಾಗಿ ಹೋಗಿತ್ತು. ಅರಿತವಾರ್ಯಾರ ವಿಧಿ ನಿನ್ನಲಿ, ಅರಿತವಾರ್ಯಾರೋ ವಿಧಿ ನಿನ್ನ ಲೀಲೆಯ. ತಿಳಿದಿಗಾರ್ಯಾರಿಗಾರೋ ದೇವಾ, ಬಲ್ಲವಾರ್ಯಾರಿಗಾರೋ. ಅರಿತವಾರ್ಯಾರ ವಿಧಿ ನಿನ್ನ ಲೀಲೆಯ. ತಿಳಿದಿಗಾರ್ಯಾರಿಗಾರೋ ದೇವಾ, ಬಲ್ಲವಾರ್ಯಾರಿಗಾರೋ. ಮಾನವನಾಗಿ ಜನಿಸಿದ ಮೇಲೆ ಮಾನವನಾಗಿ ಜನಿಸಿದ ಮೇಲೆ ಯಾರಾದರೂ ಸರಿ ಸ್ತುತಿಯಾಗಿರುವರೆ. ಇದ್ದರೂ ಸರಿ, ಭೋಗವಿದ್ದರೂ ಸರಿ, ಯೋಗವಿದ್ದರೂ ಸರಿ, ಭೋಗವಿದ್ದರೂ ಸರಿ, ನೀನಾಡಿಸಿದ್ದಂತೆ ಆಡಲೇಬೇಕು. ನೀನಾಡಿಸಿದಂತೆ ಆಡಲೇಬೇಕು. ನೀ
ನನ್ನನ್ನು ನೋಡಿ ನಗುತ್ತಿರಬೇಕು. ಇದೇ ಅರಿತವರ್ಯಾರ ಇದಿಳಿಂದ ಲೀಲೆಯ ತಿಳಿದಿಗ ಯಾರಿಗಾರೋ ದೇವಾ ಬಲ್ಲವರ್ಯಾರಿಗಾರೋ. ದೈವಾನುಕೂಲದಿಲ್ಲವದನು ಈ ಪ್ರಪಂಚದಲ್ಲಿ ಹುಟ್ಟಿದರೂ ಫಲವಿಲ್ಲ. ವಿಜಯ ಜವದೊಳ್ ವೀಕ್ಷಿಸೈ ಮೇರೆ ಬಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ ಪರಮಾತ್ಮ ವಿಜಯ ಜವದೊಳ್ ವೀಕ್ಷಿಸೈ ಮೇರೆ ಬಿ ರಣಭೂಮಿಯ ಪರಿಯ ವಿಜಯ. ಅಧಿಕ ಬಹುಪದ ವಿಪರೀತ ಭಯಂಕರ ಮಹಾಭೀಕರ ಜಯ ಧ್ವನಿಕರ ಸಹಸ್ರ ಕೃಪಾಳು ಭಯಂಕರ. ಮಹಾರಥಿಕ ಬಹುಪಾದಾತಿ ಪರಿವೃತ ಮಹಾರಥಿಕ ಬಹುಪಾದಾತಿ ಪರಿವೃತ ಮಹಾಕಾರಿ ಬಲು ಸಮಾಕ್ರಾಂತ ವಿಜಯ. ಜವದೊಳ್ ವೀಕ್ಷಿಸೈ ಮೇರಿ ರಣಭೂಮಿಯ ಪರಿಯ ವಿಜಯ. ಅಹಿತ ನಿವತ ಯುತ ತುರುಗ ಗಜ ಸಹಿತ ಮುದಿತ ವಿಭವ. ಅಹಿತ ನಿವತ ಯುತ ತುರುಗ ಗಜ ಸಹಿತ ಮುದಿತ ವಿಭವ. ತುಹಿಣಿ ರೋಚಿ ಕುಲ ಮಹಾಬ್ದಿನಿ ಕಿಲ ತುಹಿಣಿ ರೋಚಿ ಕುಲ ಮಹಾಬ್ದಿನಿ ಕಿಲ ರೂಪ ಭರಿತ ಕುರು ವಿಜಯ ಪರಿಕಲಿತ. ರೂಪ ಭರಿತ ಕುರು ವಿಜಯ ಪರಿಕಲಿತ. ರೂಪ ಭರಿತ ಕುರು ವಿಜಯ ಪರಿಕಲಿತ ವಿಜಯ. ಜವದೊಳ್ ವೀಕ್ಷಿಸೈ ಮೇರೆ ಬಿ ರಣಭೂಮಿಯ ಪರಿಯ ವಿಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರೊಂದು ಸಾರಿ ನೋಡುವೆನು. ದುರ್ಯೋಧನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣೋಪಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯರನ್ನು ಸಾರಿ ತೋರಿಸು. ನಿನ್ನ ಹೆಚ್ಚೆ ಅರ್ಜುನ. ನೋಡು, ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದಂತೆ ಊರ್ಮಿಳಿತವಾಗಿ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವನು ತನ್ನ ಪ್ರಿಯಕರಣ ದುಶ್ಯಾಸನರೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವ ರಥಗಳಲ್ಲಿ ಕುಳಿತಿರುವರೇ ಕೌರವನ 99 ಮಂದಿ ಸಹೋದರರು. ಆ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ಸ್ವಲ್ಪ ಮುಂದೆ ನಿಂತಿರುವನೇ ದ್ರೋಣನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವೆನೆ ಅಶ್ವತ್ಥಾಮನು. ಅರ್ಜುನ, ಪರಮಾತ್ಮ, ಇತ್ತ ನೋಡು,
ಅಷ್ಟಶೋಭಿತ ರಥದಲ್ಲಿ ಶ್ವೇತವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ಕುಳಿತಿರುವನೇ ಕೌರವನ ಸೇನಾಪತಿ ಭೀಷ್ಮನು. ಈ ಭೀಷ್ಮನು ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿಯು. ಈ ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ, ಇದೋ ನಿನಗೆ ವಂದಿಸುವೆನು. ಅರ್ಜುನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲನಾದರೆ ಹಾ ಇದೇನು ಅರ್ಜುನ ಪತನವೋ ತಾನವೋ ದೇವ? ಅರ್ಜುನ, ಏಕೆ ಏನಾಯಿತು? ಏಕೆ ವಿಚಲಿತನಾಗುತ್ತಿರುವೆ? ಪರಮಾತ್ಮ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ. ಪರಮಾತ್ಮ, ಅರ್ಜುನ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ. ಪರಮಾತ್ಮ, ಅರ್ಜುನ, ಬಾಂಧವರ ಚಿರಸೇನಿ ಸೇನಾ. ವಾಸುದೇವ, ಅರ್ಜುನ, ಗುರು ಬಾಂಧವರ ಚಿರಸೇನಿ ಸೇನಾ, ಗುರು ಬಾಂಧವರ ಚಿರಸೇನಿ ಸೇನಾ. ಪರಮಾತ್ಮ, ಗುರು ಬಾಂಧವರ ಚಿರಸೇನಿ ಸೇನಾ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾಗೆ. ಪರಮಾತ್ಮ, ಅರ್ಜುನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾಗೆ, ಸಮರದಿ ಸೆಣೆ ಸಾಡೆದ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆದ. ಪರಮಾತ್ಮ, ಜಾರಿತು ಗಾಂಡೇವ ಸೋಲುತ್ತಿದೆ ಕೈ ಕಾಲು. ಹೌದು ಪರಮಾತ್ಮ. ಅರ್ಜುನ, ಪರಮಾತ್ಮ, ಏಕೆ? ಜಾರಿತು ಗಾಂಡೇವ ಸೋಲುತ್ತಿದೆ ಕೈ ಕಾಲು, ಜಾರಿತು ಗಾಂಡೀವ ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ಅರ್ಜುನ, ಜಾರಿತು ಗಾಂಡೀವ ಸೋಲುತ್ತಿದೆ ಕೈ ಕಾಲು, ಜಾರಿತು ಗಾಂಡೀವ ಸೋಲುತ್ತಿದೆ ಕೈ ಕಾಲು. ಜಾರಿತು ಗಾಂಡೀವ ಸೋಲುತ್ತಿದೆ ಕೈ ಕಾಲು, ಮತಿಹೀನ ನಾನಾದೆ ಪಥವ ತೋರಿಸೋ ದೇವ. ಪರಮಾತ್ಮ, ಅರ್ಜುನ, ಮತಿಹೀನ ನಾನಾದೆ ಪಥವ ತೋರಿಸೋ ದೇವ, ಸಮರದಿ ಸೆಣೆ ಸಾಡೆದ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ, ಸಮರದಿ ಸೆಣೆ ಸಾಡೆನ, ಸಮರದಿ ಸೆಣೆ ಸಾಡೆನ. ಪರಮಾತ್ಮ, ಅರ್ಜುನ, ಏನೆಂದು ಹೇಳಿದ್ರಿ ಕೃಷ್ಣ? ಹಂಗ ಪ್ರತ್ಯಂಗನಲ್ಲಿ ದ್ವಾರ ಜಾರಿ, ಬೇಸಿಗೆ ಬಿಸಿಲಿಗೆ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವು ಕೈಯಿಂದ ಕಳಿಸಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ಕೃಷ್ಣ. ಪರಮಾತ್ಮ, ಅರ್ಜುನ, ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತ ಹರಿಯುತ್ತದೆ ಬಲ್ಲೆಯ?
ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ಹೊಂದಿಸಲು ನನ್ನಿಂದ ಆಗದು. ಈ ಮೂರು ಲೋಕದ ಪದವಿ ಸಲುವಾಗಿ ಜ್ಞಾತಿ ವಧೆಗೆ ಗುರು ಹಿಂಸೆಗೆ ಕೈಯಲ್ಲಾಕರೆ ರಥವನ್ನು ತಿಳಿಸು ಮಿತ್ರ, ನನಗೆ ಯುದ್ಧವೂ ಬೇಡ. ಅರ್ಜುನ, ಈ ವಿಷಮಾವಾಸರದಲ್ಲಿ ಇಂಥ ಕಶ್ಮಲ ಭಾವ ನಿನ್ನಲ್ಲಿ ಹೇಗೆ ಉಂಟಾಯಿತು? ಕ್ಷತ್ರಿಯ ವೀರನಾಗಿ ಜನಿಸಿ ಅನಾರ್ಯನಂತೆ ವರ್ತಿಸುತ್ತಿರುವೆಯಾ? ಪರಮಾತ್ಮ, ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ಕರ್ಮದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಏಡೆ ಎಂಬ ನಿಂದೆಯನ್ನು ಸಹಿಸಲಾರೆ. ಈ ಮನೋವ್ಯಾಕುಲವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರುಸೈನ್ಯಗಳ ದಿಟ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹ, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣ ಕೊಟ್ಟ ಗುರುಗಳು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ಕೊಡುವುದೇ? ಗುರುವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠವಾದುದು. ಬಂಧು ಬಾಂಧವರದಿಂದ ತೆಗೆದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜಲೋಪಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸಜ್ಜನ ವಧೆಯು ಸಮ್ಮತವಿಲ್ಲ ಕೃಷ್ಣ. ಅರ್ಜುನ, ಯಾರು ಯಾರನ್ನು ವರಿಸುವುದು? ಹಳುವಿಲ್ಲದ ಆತ್ಮ ವರಿಸುವುದು ಅಸಂಭವ. ಮಾನವನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಈ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಮತ್ತೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ. ಈ ಅವಿನಾಶಿಯಾದ ಆತ್ಮಕ್ಕೆ ಸಾವಿಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿಗಳ ಅವಸ್ಥೆಗಳು ಉಂಟಾಗುವಂತೆ ಈ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅವುಗಳ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನಾನು ನೀನು ಅನೇಕ ಸಾರಿ ಜನ್ಮಿಸಿರುವು. ಜನ್ಮ ಮೃತ್ಯುಗಳು ಅನಂತರ ಆತ್ಮನ ಅನಂತ ಪ್ರವಾಸದ 2 ಹಂತಗಳು. ಅವಶ್ಯವಾಗಿ ಆಗಬೇಕಾದದಿಗೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯ ಧರ್ಮ. ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಾಹ ಶ್ವೇತಾದಿಕ್ಕಿಂದ ಸರ್ವಾಂಗಗಳು ನಿಶ್ಚೇತರರು. ಪರಮಾತ್ಮ, ನಾನು ಹೇಳಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನೆಯು ಅನರ್ಥಕಾರಿ. ಅರ್ಜುನ, ನೆನಪಿರಲಿ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತಿಯಾದರೆ ಸ್ವಜನ್ಮ ಪಾಲನೆಯ ಹಿಂಸೆಗೆ ಗುರಿಯಾಗುವೆ. ಅಕೀರ್ತಿ ಬಾಧನ ನೆನೆಸುವೆ. ಸಂಭಾವಿತನಾದ ನಿನಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು. ಈ ಮನೋವ್ಯಾಕುಲವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಅಜ್ಞಾನದಿಂದ ಪರಮ ಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ರಕ್ಷಣೆಯೋ ಧರ್ಮ ನಾಶವೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸುವ ವಾಸುದೇವ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಫಲಗಳನ್ನು ಚಿಂತಿಸದೆ ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಕಾರ್ಯಪ್ರವೃತ್ತನಾಗುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿನಿಸು. ಇಹಲೋಕದಲ್ಲಿ ಕೀರ್ತಿಯನ್ನು, ಪರರಲ್ಲೇ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸುತ್ತ ಪ್ರಜ್ಞೆಯನ್ನು ಹೆಸರುಗೊಳಿಸಿ ನೀನು ಯಾರು? ಹೇ ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಿಸಿರುವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮಜರಾರಹಿತನು, ಹವ್ಯಾತ್ಮನಗನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವಾಗುವುದೋ ಆಗ ನಾನು ಜನಿಸುವನು. ಸಜ್ಜನರ ಪಾಲನೆ, ಧರ್ಮ ಸಂಸ್ಥಾಪನೆ, ದುಷ್ಟರ ನಾಶ ಇವುಗಳು ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕೊಡು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ ಧರಿತ್ರಿ ಎನಿಸಿ ಈ ಇಡೀ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ಒದಗಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಈ ವಿಶ್ವ ಜಾಗತ್ತನ್ನು ವ್ಯಾಪಿಸಿರುವನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಈ ಮಾನವನ ಆತ್ಮಶಕ್ತಿಯನ್ನು ಜಾಗೃತಗೊಳಿಸಿ ರಾಜಪಥದ ಮಾರ್ಗದಲ್ಲಿ ನಡೆಸುವನು. ಬಹುರೂಪಾತ್ಮಕವಾದ ಈ ಜಗತ್ತಿನ ಪ್ರಭಾವ ಪ್ರಳಯಗಳಿಗೆ ವಿನಾಶಕ್ಕೆ ನಾನೇ ಕಾರಣನು.
ಸರ್ವಶ್ರೇಷ್ಠನು ಸರ್ವಾಂತಮಿಯಾದ ನನ್ನ ಪರವಸ್ತುವು ನಾನು. ದಾರದಲ್ಲಿ ಮಣ್ಣು ಪಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು, ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಮನುಷ್ಯರಲ್ಲಿ ಪೌರುಷವು ಕಾಂತಿ ನನ್ನದು. ಈ ಚಂದ್ರನಲ್ಲಿನ ಕ್ರಾಂತಿಯು ನನ್ನದು. ಅರ್ಜುನ, ಸಮಸ್ತ ಭೂತಗಳಿಗೆ ಒಡೆಯನು ನಾನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ. ಅದರ ಒಂದಲ್ಪ ಅಂಶದಿಂದ ಈ ಜಗತ್ತಿನ ಸೃಷ್ಟಿ, ಲಯ, ಪ್ರಳಯಗಳು ನಡೆಯುವು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಅರಿಯಿತು. ಏ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗ ಮಾಡು ದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡೋ. ನಾನು ಕರಾಳ ಕಾಲ ಸ್ವರೂಪನು. ಈ ಕುರುಕ್ಷೇತ್ರದ ಯುದ್ಧದಲ್ಲಿ ಸಮಿಳಿತರಾಗಿರುವ ಸಮಸ್ತ ಯೋಧರನ್ನು ನನ್ನ ಉದರದಲ್ಲಿ ಜನಿಸುವನು. ನೀನು ನಿಮಿತ್ತ ಮಾತಕ್ಕೆ ನನ್ನ ಸಹಾಯಕನಾಗು. ಈ ಯುದ್ಧದಲ್ಲಿ ಜಯಗಳಿಸಿ ಜಯಶಾಲಿಯಾಗಿವ ಪಾರ್ಥ. ಆಹಾ, ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರ ಪ್ರಭು. ಕೈ ಕಾಲು ಕಂಪಿಸಿರುವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು. ಗೋಪಿಕಾ ವಲ್ಲಭ, ಲಲಾಜಿತ ರಂಗಕವಾದ ನಿನ್ನ ಗಂಭೀರ ಸುವಾಸ ವದನವೆಲ್ಲಿ? ಪರಮಾತ್ಮ, ಕಂಡು ಧನ್ಯನಾದೆನ ವಿಶ್ವರೂಪನ. ಪರಮಾತ್ಮ, ಕಂಡು ಧನ್ಯನಾದೆನ ವಿಶ್ವರೂಪನ. ಶಂಕರ ಚಕ್ರ ಗದ ಪದ್ಮ ಶೋಭಿತಾಂಗನ. ಕಂಡು ಧನ್ಯನಾದೆನ ಶೋಭಿತಾಂಗನ. ಗದ್ದ ಚಕ್ರ ಗದ ಚಕ್ರ ಶೋಭಿತಾಂಗನ. ಧನ್ಯನಾದೆನ ಸ್ವಾಮಿ, ಧನ್ಯನಾದೆನ. ಪರಮಾತ್ಮ, ವಾಸುದೇವ, ಅಂತರಂಗದಲ್ಲಿ ಜಗವ ಧರಿಸಿಕೊಂಡವನ. ಅಂತರಂಗದಲ್ಲಿ ಜಗವ ಧರಿಸಿಕೊಂಡವನ. ದುಷ್ಟ ಶಕ್ತಿ ಮರ್ದನನ ದೇವದೇವನ. ಅಂತರಂಗದಲ್ಲಿ ಜಗವ ಧರಿಸಿಕೊಂಡವನ. ದುಷ್ಟ ಶಕ್ತಿ ಮರ್ದನನ ದೇವದೇವನ. ವಿಶ್ವ ಸೃಷ್ಟಿ ಲಯ ರೂಪ ಲೋಕಪಾಲನ. ಪರಮಾತ್ಮ, ವಾಸುದೇವ, ವಿಶ್ವ ಸೃಷ್ಟಿ ಲಯ ರೂಪ ಲೋಕಪಾಲನ. ವಿಶ್ವವನ್ನೇ ಧರಿಸಿರುವ ವಿಶ್ವರೂಪನ. ವಿಶ್ವವನ್ನೇ ಧರಿಸಿರುವ ವಿಶ್ವರೂಪನ. ಧನ್ಯನಾದೆನ ಸ್ವಾಮಿ, ಧನ್ಯನಾದೆನ. ಧನ್ಯನಾದೆನ ಸ್ವಾಮಿ, ಧನ್ಯನಾದೆನ. ಪರಮಾತ್ಮ, ಪನ್ನಗೇಂದ್ರ ಶಯನನ ಸಿರಿಯ ಕಾಂತನ. ಪರಮಾತ್ಮ, ಪನ್ನಗೇಂದ್ರ ಶಯನನ ಸಿರಿಯ ಕಾಂತನ. ಮನ ಮುನೇಂದ್ರ ವಂದಿತನ ದರೆಯ ದೇವನ. ಪನ್ನಗೇಂದ್ರ ಶಯನನ ಸಿರಿಯ ಕಾಂತನ. ಮನ ಮುನೇಂದ್ರ ವಂದಿತನ ದರೆಯ ದೇವನ. ನಟ ರೂಪದ ಮಿತ್ರನಾದ ವಾಸುದೇವನ. ಪರಮಾತ್ಮ, ನಟ ರೂಪದ ಮಿತ್ರನಾದ ವಾಸುದೇವನ. ಕರುಣದಿಂದ ಕಾಯುವಂತ ಶಾಂತ ರೂಪನ. ಕರ್ಣನಿಂದ ಕಾಯುವಂತ ಶಾಂತ ರೂಪನ. ಧನ್ಯನಾದೆನ ಸ್ವಾಮಿ, ಧನ್ಯನಾದೆನ. ಧನ್ಯನಾದೆನ ಸ್ವಾಮಿ, ಧನ್ಯನಾದೆನ. ಇಂದು ಧನ್ಯನಾದೆನ ವಿಶ್ವರೂಪನ. ಶಂಕರ ಚಕ್ರ ಗದ ಪದ್ಮ ಶೋಭಿತಾಂಗನ. ಧನ್ಯನಾದೆನ ಸ್ವಾಮಿ, ಧನ್ಯನಾದೆನ. ಧನ್ಯನಾದೆನ ಸ್ವಾಮಿ, ಧನ್ಯನಾದೆನ.
ಭಯವನ್ನು ಬಿಡು ಪ್ರಾಣಸಕ, ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡೋ. ನಾನು ಕರಾಳ ಕಾಲರೂಪನು, ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಿತವಾಗಿ ನಡೆಯುವ ದೋಣಿಯಂತೆ ನಿನ್ನ ಹೃದಯವು ಶಾಂತವಾಗಿರಲಿ. ಈ ಕುರುಕ್ಷೇತ್ರ ರಕ್ತಪ್ರಳಯದಲ್ಲಿಯೂ ಸಹ ಈ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ದಡ ಸೇರಿಸಲು ಕಂಕಣಬದ್ಧನಾಗಿ ನಿಂತಿರುವನು ಪಾರ್ಥ. ಹೇಳು, ಧನುವರ್ಧನು ಧರಿಸು, ಪಳಗಿಸು ರಣಭೇರಿಯನ್ನು.